ಬ್ರೇಕ್ ನಂತರ ಸಿಂಪಲ್ ಕಪಲ್ ವಿತ್ ಸುವರ್ಣ ಗರ್ಲ್ಸ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಾವು ಸಿಂಪಲ್ ಆಗಿ ಒಂದು ಸ್ಟೋರಿಯನ್ನು ಹೇಳೋದಕ್ಕೆ ಅಂತೇಳಿ ಸಿಂಪಲ್ ಕಪಲ್ಸ್ನ ಕರೆಸಿದ್ದೀವಿ. ಆದರೆ ಅವರು ಭಾಳ ಕಾಂಪ್ಲಿಕೇಟ್ ಮಾಡ್ಕೊಂಡು ಏನು ಆನ್ಸರೇ ಹೇಳ್ತಾ ಇಲ್ಲ. ಆದರೂ ಬಾಯಿ ಬಿಡಿಸೋದು ನಮ್ಮ ಕೆಲಸ, ಬಾಯಿ ಬಿಡ್ತಾರ ಅಂತ ನೋಡೋಣ. ರಕ್ಷಿತ್ಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ವಿ, ಏನು ಕೇಳಿದ್ರು ಸಿಂಪಲ್ ಆಗಿ ಒಂದು ಸ್ಮೈಲು, ಆಮೇಲೆ ಹಿಂಗೆ ಚೇರ್ ಎಲ್ಲ ಆಡಿಸ್ಕೊಂಡಿದ್ದೆ ಕೂತ್ಕೊಂಡಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ನೀವು ಬ್ರೇಕ್ ಕೊಡ್ತೀವಿ, ಶ್ವೇತಾ ಅವ್ರಿಗೆ ಅಟ್ಯಾಕ್ ಮಾಡೋಣ. ರಕ್ಷಿತ್ ನಮ್ಗೆ ಸಪೋರ್ಟ್ ಇದೆಯಾ? ಡೆಫಿನೆಟ್ಲಿ ಡೆಫಿನೆಟ್ಲಿ ತಾನೇ. ಸೊ ಏನಾದ್ರು ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಅಂತ ಮೂವಿ ಏನೋ ಮಾಡಿಬಿಟ್ರಿ ಶ್ವೇತಾ. ಸೊ ನಿಮ್ಮ ಲವ್ ಸ್ಟೋರಿ? ನಮ್ದು ಲವ್ ಸ್ಟೋರಿಗಳು ನಡೀತಾ ಬಂದಿದೆ, ನಡೀತಾ ಇರುತ್ತೆ, ನಡೀತಾ ಮುಂದೆನೂ ನಡೀತಾ ಇರುತ್ತೆ. ಗುಡ್ ಗುಡ್. ಓಡೋದು ಯಾವಾಗ? ಒಳ್ಳೆ ಕೌಂಟರ್ ಡೈಲಾಗ್ ಕೊಡ್ತಾರಪ್ಪ ಇವರು. ಶ್ವೇತಾ ಹೇಳಿ, ನಿಮ್ಮ ಲವ್ ಸ್ಟೋರಿಗಳಿಗೆಲ್ಲ ಒಂದೇ ನಾಯಕನ? ಬೋರ್ ಆಗ್ಬಿಡತ್ತೆ ಜೀವನ. ಫಿಲಮ್ ನೀನೊಬ್ಳೇ ಹೀರೋಯಿನ್ ಅಲ್ಲ ಅನ್ನೋ ತರ ನಿಮ್ದು ಲೈಫ್ ಎಲ್ಲ. ಸೊ ನಿಮ್ ಲವ್ ಸ್ಟೋರಿ ಆರಂಭ ಆಗಿದ್ ಎಲ್ಲಿ, ಯಾರ ಜೊತೆ, ಯಾವಾಗ, ಹೇಗೆ, ಸಂದರ್ಭ ಸಹಿತ ವಿವರಿಸಿ. ನಾಲ್ಕು ಮಾರ್ಕ್ಸ್ ಏನ್ ಸೈಲೆಂಟ್ ಆಗ್ಬಿಟ್ರೆ ಏನ್ ನಿಮ್ ನಿಮ್ ಪ್ರಶ್ನೆ? ನಾನೇ ಅವ್ರು ಕೇಳಿದ ಪ್ರಶ್ನೆಗೆ ಅವ್ರ ಉತ್ತರ ಹೇಳಿ. ನೀವು ನಿಮ್ ಸಪೋರ್ಟ್ ನೋಡಿದೀನಿ, ನಿಮ್ ತರ ಸಪೋರ್ಟ್ ಮಾಡ್ಬೇಕು ಇವಾಗ. ನಿಮ್ಮ ಫಿಲ್ಮ್ ನಲ್ಲಿ ಇದ್ದಂಗೆನೆ ನಿಮ್ಮ ಫ್ಲಾಶ್ ಬ್ಯಾಕ್ ಅಲ್ಲೆಲ್ಲ ನೀವೇ ಹೀರೋ ಹೀರೋಯಿನ್ ಆಗಿರ್ತೀರಾ. ನಿಮ್ಮ ರಿಯಲ್ ಲವ್ ಸ್ಟೋರಿಯಲ್ಲೂ ಅದೇ ತರನೇ ನೆನೆಸ್ಕೊಂಡು ನಮ್ಮ ಮದ್ರಿಗೆ ಬಿತ್ತಿಡಿ ಅಂತ ಹೇಗಿರ್ತು ನಿಮ್ಮ ಫಸ್ಟ್ ಲವ್ ಸ್ಟೋರಿ ನೆನ್ಪಿದ್ಯಾ, ಅಥವಾ ಅಷ್ಟ ಆಗ್ಬಿಟ್ಟಿದ್ಯಾ, ಮರ್ತೋಗ್ಬಿಟ್ಟಿದ್ಯಾ? ಇವತ್ತೇ ಇದೀವಿ, ನಾಳೆದೇನ್ ಕೇಳ್ತಾ ಇಲ್ಲ ನಾವು, ಇವತ್ತಿನ ಕೇಳ್ತಾ ಇದೀವಿ, ನೆನ್ಪಿರುತ್ತೆ ಅನ್ಸುತ್ತಲ್ಲ. ನನಗೆ ಮೇಜರ್ ಕ್ರಶ್ ಇವತ್ತಿಗೂ ಇದೆ ಒಬ್ಬರು ಆಕ್ಟರ್ ಮೇಲೆ, ಅನಂತ್ ನಾಗ್ ಅವರು. ಅವಾಗಿಂದನೂ ಕ್ರಶ್ ಇತ್ತು, ಇವಾಗಲೂ ಕ್ರಶ್ ಇದೆ. ಅವರು ಎವರ್ ಗ್ರೀನ್ ಹೀರೋ ಅಂತಾರೆ, ನಿಮ್ದು ಎವರ್ ಗ್ರೀನ್ ಕ್ರಶ್ ಆಗದ. ಗಾಯತ್ರಿ ಮೇಡಮ್ ಫೋನ್ ಕನೆಕ್ಟ್ ಮಾಡೋದಾ? ಅವ್ರಿಗೆ ಹೇಳ್ತೀನಿ ನಾನು, ಖಂಡಿತ ಹೇಳ್ತೀನಿ ಅವ್ರಿಗೆ. ಎಷ್ಟು ತರಲೆ ಮಾಡ್ತಿದ್ರಿ ಹೇಳಿ? ಸೀರಿಯಸ್ಲಿ ತುಂಬಾ ಬೋರಿಂಗ್ ಹುಡುಗಿ. ಕಾಲೇಜಲ್ಲಿ ನಾನು ನಿಜ ಬೇಕಾದ್ರೆ ಯಾವ ಫ್ರೆಂಡ್ಸ್ ಆದರೂ ಕೇಳಿ, ಕಾಲೇಜಲ್ಲಿ ಫ್ರಂಟ್ ಬೆಂಚು, ತಲೆಗೆ ಎಣ್ಣೆ ಹಚ್ಕೊಂಡು ಸೈಕಲಲ್ಲಿ ಹೋಗ್ತಾ ಇದ್ದೆ. ಸೊ ಯಾರು ನನ್ನ ತಿರುಗು ನೋಡ್ತಾ ಇರಲಿಲ್ಲ ಹುಡುಗರು. ಸೈಕಲಲ್ಲಿ ಹೋಗ್ತಾ ಇದ್ರು, ಬರ್ಬೇಕಾದ್ರೆ ಎಣ್ಣೆ ಹಾಕೊಂಡು ಬರ್ತಾ ಇದ್ರು. ನಿಮಗ್ ಬಹಳ ಗೊತ್ತು ಅಂತ ಅನ್ಸುತ್ತೆ. ನನಗೆ ಗೊತ್ತಿಲ್ಲ, ಅಲ್ಲ ನನ್ ಮುಂಚೆ ಹೇಳಿದ್ರು ಅವರು. ಇವಾಗ ಇಲ್ಲಿ ಬಾಯ್ ಬಿಡ್ತಿಲ್ಲ ಅಷ್ಟೇ. ಆರ್ ಲವ್ ಸ್ಟೋರಿ ಇದೆಯಾ? ಸಿಕ್ಸ್ ಲವ್ ಸ್ಟೋರೀಸ್. ಯಾರು ಅವ್ರದ್ದು? ಕೇಳ್ದಿನ ಒಂದಿನ ರಜಾ ಕೊಟ್ಬಿಟ್ಟು ಆರ್ ಲವ್ ಸ್ಟೋರಿ. ಏ ರಕ್ಷಿತ್ ಯಾವ್ದ್ರಿ ಆರ್ ಲವ್ ಸ್ಟೋರಿ? ನಿಮಗ್ ಯಾವ್ದೋ ಒಂದ್ ಕತೆ ಸಡನ್ ಆಗಿ ತಲೆಗೆ ಹೊಳಿತು ಅಂದ್ಬಿಟ್ಟು ನನ್ನ ತಲೆ ಮೇಲೆ ಹಾಕ್ಬಿಟ್ಟಿದ್ದೆ. ಒಂದ್ ಯಾವ್ದೋ ಒಂದ್ ಹೇಳ್ತೀನಿ. ಒಬ್ಬ ಹುಡುಗ ಇದ್ದ ನಮ್ಮ ಕ್ಲಾಸಲ್ಲಿ, ತುಂಬಾ ಸ್ಟೂಡಿಯಸ್ ಇದ್ದ ಅವನು, ತುಂಬಾನೇ ಸ್ಟೂಡಿಯಸ್. ಯಾರೊಬ್ಬರ ಜೊತೆ ಮಾತಾಡ್ತಾ ಇರಲಿಲ್ಲ ಹುಡುಗ, ಆಯ್ತಾ. ನಾ ಸ್ವಲ್ಪ ನಾಟಕ, ಹಾಡು, ಡಾನ್ಸ್ ಒಂಥರ ತುಂಬ ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಲ್ಲಿ ತುಂಬ ಇನ್ವಾಲ್ವ್ ಆಗ್ಬಿಟ್ಟಿರ್ತಿದ್ದೆ ನಾನು. ಒಂದು 6 ತಿಂಗಳಾದ್ಮೇಲೆ ಅವನದು ಎಲ್ಲ ನನ್ನ ಕ್ಲಾಸಲ್ಲಿ ಇರೋರೆಲ್ಲ ಅವ್ನು ಅಬ್ಸರ್ವ್ ಮಾಡೋಕೆ ಶುರು ಮಾಡಿ. ಶ್ವೇತಾ ಯಾಕೆ ತುಂಬ ವಿಚಿತ್ರವಾಡ್ತಾನೆ ಕಣೆ, ನೀನು ನೋಡ್ರೆ ತುಂಬ ವಿಚಿತ್ರವಾಡ್ತಾನೆ ಅವನು, ತುಂಬ ವಿಚಿತ್ರ. ನಾನು ಏನು ವಿಚಿತ್ರವಾಡ್ತಾನೆ, ಏನು ಕತೆ ಅಂತ ನಾನು ಫುಲ್ ತಲೆ ಆಗಿರ್ಬೇಕು ನಿಮ್ಮನ್ನ ನೋಡಿ. ಹೌದು, ಕರೆಕ್ಟ್, ಎಕ್ಸಾಕ್ಟ್ಲಿ ಹೇಳ್ತೀನಿ, ಅದಕ್ಕೆ ಬರ್ತೀನಿ ಆ ಪಾಯಿಂಟ್ಗೆ, ಅದಕ್ಕೆ ಬರ್ತೀನಿ. ಒಂದು ದಿವಸ ಸಾಯಂಕಾಲ ರಿಹರ್ಸಲ್ ಏನಾಯಿತು ನಾಟಕದ್ದು, ಮುಗಿಸ್ಕೊಂಡು ಮನೆಗೆ ವಾಪಸ್ ಹೊರಡುವಾಗ ಗಾಡಿ ಹತ್ರ ಬರ್ತೀನಿ, ನಂತರ ಕನೆಕ್ಟಿಗೆ ಕೊಂಡಾಯ್ತು. ಅವಾಗ ಗಾಡಿ ಹತ್ರ ಬರ್ತೀನಿ, ಓ ತುಂಬ ಫುಲ್ಲು ಬೆವತ್ತು ಬಿಟ್ಟಿದ್ದಾರೆ, ಆಯ್ತಾ. ಅವನು ಬೆವತ್ತು, ಕೈಯೆಲ್ಲ ನೀರು ಬೆವತ್ತಿದ್ದಾನೆ. ಅದಕ್ಕೆ ಇಷ್ಟೊಂದು ಬೆವತ್ತಾದಾನೆ ನಾನು ಕೇಳಿದೆ, ಏನು ಬೇಕಿತ್ತು, ಏನೋ ನೋಟ್ಸ್ ಏನೋ ಬೇಕಿತ್ತಾ ಏನೋ ಅಂತ ಕೇಳಿದೆ. ಅದಕ್ಕೆ ಫುಲ್ ನಡಗಿ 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 ಒಂದು ಲವ್ ಲೆಟರ್ ಕೊಟ್ಟ, ಕೈ ನಡುಗಿದ, ಆಯ್ತಾ. ನಡುಗ್ತಾನೆ ಅವನು, ನಾನು ಇಷ್ಟೊಂದೆಲ್ಲ ಯಾಕೆ ನಡುಗ್ತಾನೆ ಇವನು ಅಂದ್ಬಿಟ್ಟು ನಾನು ಏನಿದು ಅಂತ ಕೇಳಿದೆ. ನಾನೇನು ಕೇಳಲಿ, ಕ್ವೆಶನ್ ಪೇಪರ್ ಇರ್ಬೋದು ಅಥವಾ ಏನು, ನನಗೇನು ನನ್ನ ತಲೆಯಲ್ಲಿ ಅದೇ ಇತ್ತು, ಏನೋ ಕ್ವೆಶನ್ ಪೇಪರೋ ಏನೋ ಇರುತ್ತೆ ಅಂತ. ನಾನೇನು ನಿಮ್ಮನ್ನ ಕೇಳಿಲ್ವಲ್ಲ, ನನಗೇನು ಬೇಡ ಅಂತ. ನಾನು ಐಸ್ ಕ್ಯಾಂಡಿ ಕೊಟ್ಟು ಚೀಪಕ್ಕೆ ಬರಲ್ಲ. ಈ ಡೈಲಾಗ್ ಬಹಳ ಚೆನ್ನಾಗಿತ್ತು ಅಲ್ಲ? ಸೊ ಹಂಗ ಅದು ನನ್ನ ಡೈಲಾಗ್ ಅಂತ ಅನಿಸ್ತಾ ಇದೆ ನನಗೆ. ಯಾರಿಗೆ ನಿಮಗೆ ಕೊಡಿ ಕೊಡಿ, ಸೆಕೆಂಡ್ ಗಿಫ್ಟ್ ಅವ್ರಿಗೇನಾ? ಕಂಟಿನ್ಯೂ ಮಾಡಿ, ಕೊಟ್ರೆ ನೀವು ಹೇಳಲ್ಲ ಅಂತ ಅನ್ಸುತ್ತೆ. ಇಲ್ಲ ಹೇಳ್ಬಿಡಿ ನೀವು ಗಿಫ್ಟ್ ಯಾರಿಗೆ ಅಂತ. ನಾನು ಈಗಲೇ ಹೇಳಲ್ಲ, ಅಷ್ಟೇ, ಇನ್ನೇನಿಲ್ಲ, ಕೊಟ್ಬಿಟ್ಟು ಹೋದ ಹೆದರ ಅಡಗಿ ನೀರಾಗಿದ್ದ. ಲೆಟರಲ್ಲಿ ಬರ್ದಿದ್ರಂತೆ, ಪ್ಲೀಸ್ ಈ ತರ ಎಲ್ಲ ನೀವು ವೇಷ ಹಾಕೊಂಡು ಬರ್ಬೇಡಿ ಕಾಲೇಜ್ಗೆ, ಭಯ ಆಗುತ್ತೆ ನಮ್ಗೆ.
ನಾರ್ಮಲ್ ಆಗಿ ಬನ್ನಿ ಅಂತ. ನಿಮ್ಮ ಹೇರ್ಸ್ ನೋಡ್ರೆ ಈ ಕ್ಯಾರೆಕ್ಟರ್ಗೂ ಏನಾದ್ರು ಸಾಮ್ಯತೆ ಇದೆಯಾ ಶ್ವೇತಾ? ಫಸ್ಟ್ ಪಾಪ ಯಾರೋ ಬಂದಿದ್ದಾರೆ ಹುಡುಗ, ಅವ್ಳ ಹುಡುಗ ಪಾಪ ಅವ್ ಒಳ್ಳೆ ಹುಡುಗ ತರ ಕಳ್ತಿದ್ದ, ಇವ್ರು ಯಾಕೋ ಒಳ್ಳೆ ಹುಡುಗ, ಇವ್ರು ಒಳ್ಳೆ ಹುಡುಗ ತರ ಕಾಣಿಸ್ತ ನನಗೆ. ನಿಮ್ಗ ತಗೊಡಿ ಇನ್ನೊಂದೇನೋ ಮತ್ತೆ ತೆಗೆದುಬಿಟ್ಟು ಇವ್ರಿಗೆ ಕೊಡ್ಬೇಕು ನೀವು. ನಿಮ್ಮ ಲವ್ ಸ್ಟೋರಿಯಿಂದ ಸ್ಫೂರ್ತಿಯಾಗಿ ರಕ್ಷಿತ್ ಹೇಳ್ತಾರಂತೆ ಈ ಗಿಫ್ಟ್ ರಕ್ಷಿತ್ಗೆ. ಅವ್ರು ಹೇಳೋರ್ಗು ಕೊಡ್ಬೇಡಿ, ಅವ್ರು ಹೇಳೋರ್ಗು ಕೊಡ್ಬೇಡಿ, ತುಂಬಾ ಇಷ್ಟ ಇದೆಲ್ಲರಿಗೂ, ತುಂಬಾ ಇಷ್ಟ ಎಲ್ಲರೂ ತಿನ್ನೋಣ ನೋಡಿ. ಆ ಕಡೆ ರಕ್ಷಿತ್ ಒಂದ್ ಸ್ಟೋರಿ ಹೇಳಿ, ಒಂದ್ ಸ್ಟೋರಿ ಹೇಳಿ ಅದು ಕೊಡ್ತಾರೆ. ಚಿತ್ರಣ ತರ ಕಾಣ್ತದೆ ಅದು, ಸ್ಟೋರಿ ಆಗೋದು ಇಲ್ಲ ಆಕ್ಚುಲಿ ಅಂತಂದ್ರೆ ಇದನ್ನ ಮರ್ತು ಬಿಡ್ಬೇಕಾತೆ. ಸರಿ, ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ನಿಮ್ಗೊಂದ್ ಲವ್ ಸ್ಟೋರಿ ನಿಮ್ಗೋಸ್ಕರ ಅಂತ, ಸಿಂಪಲ್ ಆಗಿ ಒಂದ್ ಲವ್ ಸ್ಟೋರಿ ಬಿಟ್ಟು ಬೇರೆ ಸ್ಟೋರಿ ನಿಮ್ಗೆ ಆಗ್ಬೇಕಂದ್ರೆ ಹೆಂಗಿರ್ಬೇಕು? ಅಲ್ಲಿ ತಿಂದು ಖಾಲಿ ಮಾಡ್ತಾರೆ ಬೇಗ ಹೇಳಿ. ಅಲ್ಲಿ ಓಕೆ ರಕ್ಷಿತ್, ನಿಮ್ ಫಿಲ್ಮ್ ಅಂತೂ ರಿಲೀಸ್ ಆಗಿದೆ, ಸಖತ್ತಾಗಿ ಓಡ್ತಾ ಇದೆ, ತುಂಬಾ ಪಾಪ್ಯುಲರ್ ಆಗಿದ್ರ, ಈಗ್ಲಾದ್ರೂ ತುಂಬಾ ಜನ ಹುಡುಗಿರ್ ಫ್ಯಾನ್ಸ್ ಹುಡ್ಕೊಂಡಿರ್ತಾರೆ, ಥಿಯೇಟರ್ಗೆ ಹೋದಾಗ್ಲೋ ಮತ್ತೆಲ್ಲೋ ಹೋದಾಗ್ಲೋ, ರಕ್ಷಿತ್ ನೀವ್ ಅಂದ್ರೆ ನಮ್ಗೆ ತುಂಬಾ ಇಷ್ಟ, ಹಂಗೆ ಹಿಂಗೆ ಅಂತ ಆತರದ್ದು. ಆರು ದಿವಸ ಆಗಿದೆ ಅಷ್ಟೇ, ಆರು ದಿನದಲ್ಲೇ ಸಾಕು ರೀ, ಹುಡುಗಿರ್ ಒನ್ ಅವರ್ ಅಲ್ಲೇ ಬಿದ್ದೋಗ್ತಾರಂತ. ನಾವು ಥಿಯೇಟರ್ ಬಂದಾಗ ನೀವು ಅಲ್ಲಿ ಫೋಟೋ ಹೊಡ್ಸ್ಕೊತಾ ಇದ್ರಲ್ಲ ನಿಂತ್ಕೊಂಡು, ನಿಮ್ ಪಕ್ಕದಲ್ಲಿ ಒಬ್ಳು ಹುಡುಗಿ ನಿಂತಿದ್ಲಲ್ಲ ಯೆಲ್ಲೋ ಕಲರ್ ಡ್ರೆಸ್ ಹಾಕೊಂಡು, ಯಾರು ತುಂಬಾ ಮಾತಾಡ್ತಿದ್ರಿ? ನೀವೇನೋ ಜಾಸ್ತಿ ಹುಡುಗಿರನ್ನ ಅಬ್ಸರ್ವ್ ಮಾಡ್ದಂಗಿದೆ. ನಾನು ಒಬ್ಬರು ಮೆಸೇಜ್ ಕಳಿಸಿದ್ರಪ್ಪ ಅಣ್ಣ ತಂಗಿ ಅಂತೆ, ತಂಗಿ ಇವ್ರನ್ನ ಇಷ್ಟಪಡ್ತಿದ್ದಾಳಂತೆ, ಅಣ್ಣ ಅಣ್ಣ ಇಷ್ಟಪಡ್ತಿದ್ದಾನಂತೆ, ಒಂದು ಮೆಸೇಜ್ ಬಂದಿದ್ದೆ ನನಗೆ. ಅಲ್ಲಿನೂ ಹೊಂದಿಸಿ ಬರೀ ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ ಹೋಗ್ಲಿ ಬಿಡಿ, ನಿಮ್ ಪ್ರೀತಿ ಮಾಡೋ ಹುಡುಗಿ ಯಾವ ತರ ಇರ್ಬೇಕು, ಯಾವ ತರ ಹಿಂಗ್ ಬರ್ಬೇಕು, ಏನ್ ಈಗಾದ್ರೂ ಮಾತಾಡ್ಲಿ? ಆತರ ಏನಿಲ್ಲ, ನನಗೆ ಮೋಸ್ಟ್ಲಿ ತುಂಬ ನಾರ್ಮಲ್ ನೋಡೋಕೆ ಚೆನ್ನಾಗಿರ್ಬೇಕು. ನೋಡೋಕೆ ಚೆನ್ನಾಗಿರ್ಬೇಕಾ? ಆಬ್ವಿಯಸ್ಲಿ ತುಂಬ ನಾರ್ಮಲ್ ಅಬ್ನಾರ್ಮಲ್ ಇರಬಾರ್ದು ಅಂತ ಗೊತ್ತಾಯ್ತು ಹೇಳಿ. ಆಮೇಲೆ ಸ್ವಲ್ಪ ಇಂಟೆಲಿಜೆಂಟ್ ಆಗಿರಬೇಕು. ತುಂಬ ನಾರ್ಮಲ್, ಇವ್ರ ತರ ಅಲ್ಲ, ಇವ್ರ ತರ ಅಲ್ಲ, ಯಾವ ತರ ಅಲ್ಲ. ಓಕೆ, ಅಂದ್ರೆ ಅರ್ಥ ನಿಮ್ಮ ಸರಿ ಒಂದು ಹುಡುಗಿ ಪಟಾಯಿಸ್ಬೇಕು ಅಂದ್ರೆ ಏನ್ ಮಾಡ್ತೀರಾ ನೀವು ಹೇಳಿ? ನಾನು ಏನು ಮಾಡೋದ್ರಿ? ಪಟಾಯಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಹೇಳಿ ನೋಡೋಣ. ನೋಡ್ರಿ ಪಟಾಯಿಸ್ಬೇಕು ಈ ತರ ದಿವಸ ಅವಲಕ್ಕಿ ತಂದು ಕೊಟ್ರೆ ಸಾಕು, ಒಂದ್ ಅವಲಕ್ಕಿ ಹೋಗ್ತೀರೇನ್ರಿ ನೀವು? ನಾರ್ಮಲ್ ಆಗಿರ್ಬೇಕು, ಚೆನ್ನಾಗಿರ್ಬೇಕು, ಇಂಟೆಲಿಜೆಂಟ್ ಇರ್ಬೇಕು, ಮತ್ತೆ ಅಷ್ಟೇನಾ? ಇನ್ನೇನ್ ಬೇಕು? ಅವ್ರು ಹೆಂಗ್ ಕೇಳಿದ್ರು ಆನ್ಸರ್ ಮಾಡ್ತಿಲ್ಲ, ಡೌಟ್ ಬರ್ತದೆ ಅಲ್ಲ, ಡೌಟ್ ಬರ್ತದೆ. ರಕ್ಷಿತ್ ತಿರ್ಕೊಳ್ಳಿ, ಮಾತಾಡಿ ಸ್ವಲ್ಪ ಕಿವಿ ಮುಚ್ಕೊಳ್ಳಿ, ಓಕೆ ಫೈನ್ ಬಿಡಿ ಇವಾಗ. ಓಕೆ, ನಿಮ್ಮ ಥಿಯೇಟರ್ ಆಕ್ಟಿವಿಟೀಸ್ ಬಗ್ಗೆ ಮಾತಾಡೋಣ, ಇಬ್ಬರಿಗೂ ಥಿಯೇಟರ್ ಬಗ್ಗೆ ಟಚ್ ಇದೆ, ಸೊ ನೀವು ಹೆಂಗೆ ಶುರು ಆದ್ರಿ? ಇಲ್ಲ, ನಾನು ಜಾಸ್ತಿ ಥಿಯೇಟರ್ಸ್ ಮಾಡಿಲ್ಲ ಆ್ಯಕ್ಚುಲಿ, ನಾನು ಬರೀ 2 ವರ್ಷ ಮಾಡಿದ್ದೀನಿ ಅಷ್ಟೇ. ದರ್ಪಣ ಮತ್ತು ಸಂಚಾರಿ ಅನ್ನೋ 2 ತಂಡದ ಜೊತೆ 2 ನಾಟಕ ಮಾಡಿದ್ದೀನಿ, ಬಟ್ ಸುಮಾರು ಶೋಸ್ ಮಾಡಿದ್ವಿ. 2 ನಾಟಕ ಮಾಡಿದ್ದು ಹೌದು. ಅಂದ್ರೆ 10 out of 10 ಸಿಕ್ತು ನಿಮ್ಗೆ, ಎಷ್ಟು ಸೀರಿಯಸ್ ಆಗಿ ಕ್ವಶನ್ ಸೀರಿಯಸ್ ಆಗಿ ಆನ್ಸರ್ ಬಿಟ್ಬಿಡ್ರಿ ಅದನ್ನ. ಓಕೆ ಶ್ವೇತಾ, ನೀವು ಥಿಯೇಟರ್ ತುಂಬಾ ಪಳಗಿದ್ದೀರಾ? ಇದ್ದಂಗೆ ನಾಟಕ ಮಾಡಕ್ ಶುರು ಮಾಡ್ಬಿಟ್ಟೆ. ಬರ್ರಿ ನಾಟಕ, ನಾನು ಏನ್ ನಾಟಕ ಆಡ ಕಮ್ಮಿ ಅನ್ಕೊಂಡಿದ್ರ ನನ್ನ ಹೇಳಿ ಏನ್ ಹೇಳ್ಬೇಕು? ಎಷ್ಟು ನಾಟಕ ಮಾಡಿದೀರಾ ಸ್ಟೇಜ್ ಸ್ಟೇಜ್ ಮೇಲೆ? ಎಷ್ಟು ನಾಟಕ ಮಾಡಿದೀರಾ? ಲೆಕ್ಕ ಎಲ್ಲ ಹಾಕಕ್ ಸ್ವಲ್ಪ ಕಷ್ಟ ಆಗತ್ತೆ. ಲೆಕ್ಕ ಹಾಕ್ ನೋಡಿ, ಬೇಡ ಹೋಗ್ಲಿ. ನೀವೆಷ್ಟು ಎಷ್ಟು ಮಾಡಿದಿರಾ ಸ್ಟೇಜ್ ಬಿಟ್ಟು? ಸ್ಟೇಜ್ ಬಿಟ್ಟು ಲೆಕ್ಕ ಇಲ್ಲ ನಾನು ಆಕ್ಚುಲಿ. ಈಗ ಈಗಲೂ ಮಾಡ್ತಿದಾರೆ ಎಲ್ಲ ನಾಟಕಕ್ಕೂ, ಚೀಪಕ್ ಬರಲ್ಲ ಹುಡುಗಿ ನೋಡಿಲ್ಲ ಯಾಕ್ರಿ ಶ್ವೇತಾ? ನೋಡಿಲ್ಲ ಅಂತಾನೆ ತೋರ್ಸಕ್. ಓಕೆ, ಸಿಂಪಲ್ ಆಗಿ ಲವ್ ಸ್ಟೋರಿ ಮುಗಿಸಿ ಈಗ ಸಿಂಪಲ್ ಆಗಿ ಮಾತಾಡ್ತಾ ಇಲ್ಲ ಯಾರೂ, ಇದು ಔಟ್ ಆಫ್ ಕಂಟ್ರೋಲ್ ಆಗಿದೆ. ಸೊ ಸ್ವಲ್ಪ ಕಂಟ್ರೋಲಿಗೆ ತರಬೇಕು ಅಂತಂದ್ರೆ ಒಂದು ಬ್ರೇಕ್ ತಗೊಳ್ಳೇಬೇಕು. ಸೊ ಒಂದು ಆಫ್ಟರ್ ದಿಸ್ ಶಾರ್ಟ್ ಬ್ರೇಕ್ ವಾಪಸ್ ಆಗ್ತೀವಿ, ಎಲ್ಲೂ ಹೋಗ್ಬೇಡಿ.